ಈಗ ಮಾಡರ್ನ್ ಬಾಯ್ಸ್ಗೆಲ್ಲ ಮಾಡರ್ನ್ ಗರ್ಲ್ಸ್ಗೂ ಎಜುಕೇರ್ ಅಂದರೆ ಏನೂ ಗೊತ್ತಾಗೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಆ ಮಕ್ಕಳಿಗೆಲ್ಲ ಎಜುಕೇರ್ ಗೊತ್ತಾಗಬೇಕು. ಕಾರಣ ಅಂದರೆ ಒಳಗಿನಿರುವ ಪರಿಸ್ಥಿತಿ ನಾವು ಹೊರಗಡೆ ಬರಬೇಕು. ಪ್ರತಿಯೊಂದು ಕೂಡ ಮಾನವನ ಹೊರಗಡೆ ಇದೆ, ಅದು ಅಂತರ್ಮುಖದಲ್ಲಿ ಇರ್ತದೆ, ಪ್ರತಿಬಿಂಬದಲ್ಲಿ, ರಿಯಾಕ್ಷನಲ್ಲಿ, ರೀಸೌಂಡ್ನಲ್ಲಿ ಇಂಥ ಪ್ರತಿಬಿಂಬ ಇದ್ದೇ ಇದೆ. ಇಂಥ ಪ್ರತಿಬಿಂಬವನ್ನು ನಾವು ಅಭಿವೃದ್ಧಿ ಮಾಡಿಬಿಟ್ಟು ಅದಕ್ಕೆ ದೊಡ್ಡ ರೂಪವನ್ನು ಕೊಟ್ಟು ಆ ರೂಪವನ್ನು ಪ್ರಪಂಚಕ್ಕೆ ತೋರಿಸಬೇಕಾಗಿದೆ. ಇವಾಗ ಸತ್ಯ ಅಂದರೆ ಸತ್ಯ ನಾಸ್ತಿ ಪರೋಧರ್ಮ, ಇದಕ್ಕಂತ ಏನು ಸತ್ಯ ಬೇರೆ ಏನಿರುವುದಿಲ್ಲ. ಸತ್ಯವನ್ನು ಹೇಳಬೇಕು, ನಡೆದಿದ್ದೆಲ್ಲ ಹೇಳಬೇಕು, ಮಾಡಿದ್ದೆಲ್ಲ ಹೇಳಬೇಕು ಅಂತ ಹೇಳ್ತಾರೆ. ಆದರೆ ಎಜುಕೇರ್ನಲ್ಲಿ ಅಂಥದ್ದಿಲ್ಲ. ಪ್ರೇಮ ಅದು ಎಜುಕೇರ್, ವಿದ್ಯೆ ಅಲ್ಲ. ಧರ್ಮ ಅದು ಎಜುಕೇರ್, ನಾಟ್ ವಿದ್ಯೆ ಅಲ್ಲ. ಈ ಎರಡೇ ಪ್ರಪಂಚಕ್ಕೆ ನಮ್ಮ ಈ ಭಾರತ ದೇಶವನ್ನು ರಚಿಸ್ತಾ ಬರ್ತೀವಿ. ಸತ್ಯ ನಾಸ್ತಿ ಪರೋ ಧರ್ಮ, ಈ ಸತ್ಯ ಪ್ರೇಮದಿಂದಲೇ ಈ ಎಜುಕೇಷನ್ ಎಲ್ಲ ಮಾನವತ್ವವನ್ನು ಅಭಿವೃದ್ಧಿ ಮಾಡಿಕೊಂಡು ಬರ್ತಾ ಇದೆ. ಇಂಥದ್ದೆಲ್ಲ ಒಳಗಿನಿಂದ ಬರುವುದಿಲ್ಲ, ಹೊರಗಡೆಯಿಂದ ಬರುವುದಲ್ಲ. ಒಳಗಡೆಯಿಂದ ಬರೋದೆಲ್ಲ ಇವತ್ತು ನಾಳೆ ಇರ್ಬೋದು, ನಾಳೆದ್ದೀಗೆಲ್ಲ ಹೋಗ್ಬೋದು. ಆದರೆ ಎಜುಕೇರ್ ಅನ್ನೇಟ್ಮೆಂಟ್ ಹೃದಯದಿಂದ ಬಂದಿರೋ ಒಂದು ಹಿತತ್ವವನ್ನು ನಾವು ಹೃದಯಕ್ಕೆ ಹೋಗಿ ಸೇರಬೇಕು, ಇನ್ನೊಂದು ಕಡೆ ಹೋಗಿ ಸೇರೋದಕ್ಕಾಗೋದಿಲ್ಲ. ಇದು ಎಜುಕೇರ್ ಅಂತ. ಮೊನ್ನೆ ಪುಟ್ಟಪತ್ರದಲ್ಲಿ ನೀ 26 ಜನ ವೈಸ್ ಚಾನ್ಸಲರ್ಸ್ ಎಲ್ಲ ಪ್ರಪಂಚದಿಂದ ಎಲ್ಲರೂ ಬಂದಿದ್ದರು. ಅವರಿಗೆ ಎಜುಕೇರ್ ಅಂದರೆ ಏನೂ ಗೊತ್ತಿಲ್ಲ. ದೊಡ್ಡ ದೊಡ್ಡ ವಿದ್ಯಾವಂತರು ಎಲ್ಲ ಡೆಲ್ಲಿ ಯೂನಿವರ್ಸಿಟಿ, ಕಾಶ್ಮೀರ್ ಯೂನಿವರ್ಸಿಟಿ, ಕನ್ಯಾಕುಮಾರಿ ಯೂನಿವರ್ಸಿಟಿ ಇಂಥ ದೊಡ್ಡ ದೊಡ್ಡ ವಿದ್ಯಾರ್ಥಿಗಳು ಬಂದು ಎಜುಕೇರ್ ಅಂದರೆ ತಿಳ್ಕೋಬೇಕು ಅಂತ. ಆವಾಗ ಅವರಿಗೆಲ್ಲ ಎಂಥ ಬೋಧಗಳು ಇಂಥ ಬೋಧಗಳೆಲ್ಲ ಹೇಳಿಬಿಟ್ಟು ಇದು ಒಳಗಿನಿಂದ ಬರೋದು ಹೊರಗಡೆ ಇಲ್ಲ, ನೀವು ಸತ್ಯವಾದ ಒಂದು ತತ್ವವನ್ನು ತಿಳ್ಕೊಂಡು ನೀವು ಹೋಗಬೇಕು. ಆವಾಗೆ ವಿದ್ಯಾ ನಾಸ್ತಿ ಪರೋ ಧರ್ಮ. ವಿದ್ಯೆಕ್ಕಿಂತ ದೊಡ್ಡದು ಯಾವುದೂ ಯಾವುದೂ ಇಲ್ಲ. ವಿದ್ಯೆ ಅನ್ನೋದೆಲ್ಲ ಪುಸ್ತಕದಿಂದ ನೋಡಿ ಅದರಿಂದ ಕಲಿತುಕೊಂಡು ಅಭ್ಯಾಸ ಮಾಡಿಕೊಂಡು ಪುಸ್ತಕದಿಂದ ಒಂದು ಫಲಕದಿಂದ ನೀವು ಹೇಳೋದು. ಆದರೆ ಎಜುಕೇರ್ ಅನ್ನೇಟ್ಮೆಂಟ್ದು ಹೃದಯದಿಂದ ಬಂದು ಮನಸ್ಸಿನಿಂದ ಬಂದು ಬುದ್ಧಿದಿಂದ ಹೊರಗಡೆ ಬರಬೇಕು. ಬುದ್ಧಿಗ್ರಾಹ್ಯ ಮತೀಂದ್ರಿಯಂ, ಇದು ತುಂಬ ಇಂದ್ರಿಯಕ್ಕೆ ಅತೀತವಾದವನ್ನು. ಇಂಥ ತತ್ವವನ್ನು ಪುಟ್ಟಪತ್ತಿನಲ್ಲಿ ಇವಾಗ ಸ್ಥಾಪನೆ ಮಾಡಿದ್ವಿ. ಪ್ರತಿಯೊಂದಕ್ಕೂ ಪ್ರೇಮ ಪ್ರಧಾನವಾಗಿರೋದು. ಪ್ರೇಮನೇ ಇಲ್ಲದಿದ್ದರೆ ಯಾವುದು ಪ್ರಾಣನೇ ಇಲ್ಲ. ಪ್ರಾಣ ಇದೆ, ಸ್ನೇಹಕ್ಕೂ ಪ್ರಾಣ ಇದೆ, ಸ್ಕಾರ್ಪಿಯನ್ ಕೂಡ ಪ್ರಾಣ ಇದೆ. ಪ್ರಾಣ ಇದ್ದರೆ ಆಗುತ್ತದೆ ಇಲ್ಲ. ಪ್ರಾಣ ಇರಬಹುದು, ಆದರೆ ಈ ಪ್ರೇಮ ತತ್ವವನ್ನು ಸರಿಯಾಗಿರಬೇಕು. ಪ್ರೇಮ ಒಂದು ಬರಬೇಕಂದರೆ ಅದೇ ನಮ್ಮ ನಿಜವಾದ ಒಂದು ಎಜುಕೇರ್. ಪ್ರೇಮ ಎಲ್ಲಿ ಇರ್ತದೋ ಅಲ್ಲಿಯೇ ಪ್ರಾಣ ಇರ್ತದೆ. ಇವಾಗ ಎಜುಕೇಷನ್ನಲ್ಲಿ ನಮ್ಮ ಹೇಗಿರಬೇಕು ಅಂದರೆ ನಮ್ಮ ಪ್ರೇಮವನ್ನು ಅಂಕಿತ ಮಾಡಬೇಕು. ಪ್ರೇಮವನ್ನು ಅಂಕಿತ ಮಾಡಿಬಿಟ್ಟು ಆ ಪ್ರೇಮ ತತ್ವವನ್ನು ನಾವು ರೂಪದಲ್ಲಿ ನಾವು ಪ್ರಪಂಚಕ್ಕೆ ತೋರಿಸಬೇಕಾಗಿದೆ. ಸತ್ಯಂ ಧರ್ಮಂ ಈ ಎರಡೂ ಪ್ರೇಮದ ಒಂದು ಪ್ರತಿಬಿಂಬಗಳೇ. ಈ ಪ್ರತಿಬಿಂಬಗಳು ಪ್ರವರ್ತನವನ್ನು ಶಾಂತಿ ಪ್ರಬೋಧವನ್ನು ತೋರಿಸಬೇಕು. ಪ್ರಶಾಂತಿ ಪ್ರಬೋಧವನ್ನು ತಿಳಿಬೇಕಂದರೆ ಈ ಎಜುಕೇರ್ ಬರಬೇಕು. ಎಜುಕೇರ್ ಗೊತ್ತಾಗಬೇಕು, ಆವಾಗೆ ಮಾನವರಿಗೆಲ್ಲ ಪ್ರೇಮ ತತ್ವವನ್ನು ಚೆನ್ನಾಗಿ ಅರ್ಥ ಆಗುತ್ತದೆ. ಪ್ರೇಮನೇ ಪ್ರಾಣ. ಮನುಷ್ಯನಲ್ಲಿ ಎಂಥ ಗುಣಗಳು ಇಲ್ಲದಿದ್ದರೂ ಪ್ರೇಮ ಒಂದು ಇದ್ದರೆ ಸಾಕು, ಅದೇ ನಿಮ್ಮನ್ನೆಲ್ಲ ಉದ್ಧಾರ ಮಾಡ್ತಾ ಇರ್ತದೆ. ಪ್ರೇಮರಹಿತಮರ ಭೂಮಿಲು ಪ್ರೇಮಾಂಕುರಮಲು ಪೆಂಪೊಂದಿ ಪ್ರೇಮಾವೇಶಮತು ಪ್ರೇಮಸುಧಾರ ವರ್ಷಂ ವರ್ಷಿಂಪಗ ಪ್ರೇಮನದುಳು ಪ್ರವಹಿಂಪಗ ಮುರಳಿ ಜ್ಞಾನವು ಚೇಯಗದೆ ಅಂತ ಹೇಳಿಕೊಂಡು ಗೋಪಿಗಳು. ಕೃಷ್ಣ, ನೀವು ಇಂಥ ಇದೆಲ್ಲ ನೀವು ಮಾತುಗಳೆಲ್ಲ ಹೇಳಿ ನಮ್ಮನ್ನು ಮುಗ್ಧರು ಮಾಡಬೇಕು. ಪ್ರೇಮ ತತ್ವವನ್ನು ನಾವು ತಿಳ್ಕೋಬೇಕು. ಪ್ರೇಮರಹಿತ ಮರುಭೂಮಿಲು, ಮರುಭೂಮಿ ಅಂದರೆ ಅಂದರೆ ಏನು ಕೆಲಸಕ್ಕೆ ಬರೋದಾಗುತ್ತ ಅಂಥ ಭೂಮಿಯಲ್ಲಿ ಪ್ರೇಮಾಂಕುರಮಲು ಪೆಂಪೊಂದ ಆ ಪ್ರೇಮ ಬೀಜಗಳೆಲ್ಲ ಹಾಕಿ ಪ್ರೇಮಾವೇಶ ಮತ್ತು ಪ್ರೇಮನದುಳು ಪ್ರವಹಿಂಪಗ ಮುರಡಿ ಗಾನವು ಸೇಯಗದೆ ಅಂತಾರೆ. ಪ್ರೇಮದಿಂದ
ಪ್ರೇಮ ನದಿಯಿಂದ, ಪ್ರೇಮ ವರ್ಷದಿಂದ, ಪ್ರೇಮ ನೀರಿನಿಂದಲೇ ಅದೇ ಪೆದ್ದ ಪೆದ್ದ ಪ್ರತ್ಯೇಕವಾಗಿ ಅಭಿವೃದ್ಧಿ ಮಾಡಿ ಆ ಅಭಿವೃದ್ಧಿಯಿಂದಲೇ ಜಗತ್ತನ್ನು ಉದ್ಧಾರ ಮಾಡಬೇಕು. ನಮ್ಮ ಭಾರತ ದೇಶದಲ್ಲಿ ಎಂಥ ಗುಣಗಳು ಇಲ್ಲದಿದ್ದರೂ ಪ್ರತಿಯೊಬ್ಬ ಮನುಷ್ಯರಿಗೂ ಪ್ರೇಮ ಇದೆ. ಪ್ರೇಮನೇ ಇಲ್ಲದಿದ್ದರೆ ನಮ್ಮ ಭಾರತೀಯರೇ ಅಲ್ಲ. ಹುಟ್ಟಿದ ತಕ್ಷಣ ಪ್ರೇಮ ಇರ್ತದೆ, ಆ ಪ್ರೇಮ ಅವರ ಕೂಡ ಇರ್ತದೆ. ಮನುಷ್ಯ ಶರೀರವನ್ನು ಹೋದ್ರೂ ಮನೋವಾಕ್ಕಾಯ ಕರ್ಮದಿಂದ ಶರೀರ ಬಂದಿದೆ, ಇದಕ್ಕೆ ಪ್ರೇಮ ಅನ್ನೋ ಪ್ರಾಣದಿಂದ ಅದು ಉದ್ಧಾರ ಮಾಡ್ತಾ ಬರ್ತೇವೆ. ಈ ಪ್ರೇಮೋದ್ಧಾರವನ್ನು ನಾವು ಚೆನ್ನಾಗಿ ಮಾಡಬೇಕು. ಮಕ್ಕಳಿಗೆ ನೀ ಎಲ್ಲ ತಾಯಿ ತಂದೆ ಅಂದರೆ ಪ್ರೇಮ ಇರ್ಬೋದು, ಆದರೆ ತೋಟಿ ಮಾನವರಂದರೆ ಅವರ ಪ್ರೇಮ ಬರೋದಿಲ್ಲ. ಮಕ್ಕಳಿಗೆಲ್ಲ ಮೊದಲು ಪ್ರೇಮ ಬರಬೇಕು. ಈ ಪ್ರೇಮದಿಂದಲೇ ನಮ್ಮ ಸರ್ವ ವಿದ್ಯೆಗಳನ್ನು ಸಮರ್ಥವಾಗಿ ಅಭಿವೃದ್ಧಿ ಆಗುತ್ತದೆ. ಅದಕ್ಕೋಸ್ಕರವಾಗಿ ಪ್ರೇಮವನ್ನು ನೀವು ಚೆನ್ನಾಗಿ ತಿಳ್ಕೋಬೇಕು, ಪ್ರೇಮವನ್ನು ಚೆನ್ನಾಗಿ ನೀವು ಅಭಿವೃದ್ಧಿ ಮಾಡ್ಕೋಬೇಕು. ಪ್ರೇಮನೇ ಅಮೃತ, ಅಮೃತವನ್ನು ಪ್ರೇಮದಿಂದ ನೀವು ಉದ್ಧಾರ ಆಗಬೇಕು. ನೀವು ತೋಟಿ ಮಾರವನ್ನೆಲ್ಲ ಉದ್ಧಾರ ಮಾಡಬೇಕು ಅಂತ ನಾನು ಆಶಿಸ್ತಾ ಇದ್ದೀನಿ. ಮುಖ್ಯವಾಗಿ ಇವತ್ತು ಸಾಯಂಕಾಲ ಇನ್ನೂ ಇದಕ್ಕೆ ತಕ್ಕಂಥ ಒಂದು ಆದರ್ಶಗಳನ್ನು ತೋರಿಸಿ ಈ ಆದರ್ಶವಾದ ಒಂದು ವಿದ್ಯೆಯನ್ನು ಮಕ್ಕಳಿಗೆಲ್ಲ ಹೇಳಬೇಕಂತ ನಾನು ಇದ್ದೀನಿ. ಇವಾಗ ಸಾಯಂಕಾಲ ಸಮಯದಲ್ಲಿ ಮಕ್ಕಳನ್ನೆಲ್ಲ ಸೇರಿಸಿ ನಮ್ಮ ಪ್ರೇಮೋದ್ಧಾರದಿಂದ ಪ್ರೇಮ ತತ್ವವನ್ನು ನಾವು ಚೆನ್ನಾಗಿ ಹೇಳಬೇಕಂತ ಇದ್ದೀನಿ. ಅದರಿಂದ ನೀವು